ಅನೇಕ ಬಾರಿ ವಿನೋದ್ರಾಜ್ ಅವರ ಮದುವೆ ಕುರಿತು ಪ್ರಶ್ನೆ ಇದ್ದರೂ ಈವರೆಗೆ ಅವರ ವೈವಾಹಿಕ ಜೀವನದ ಬಗ್ಗೆ ಯಾವುದೇ ಸ್ಪಷ್ಟತೆ ಅಥವಾ ಸುಳಿವು ಸಿಕ್ಕಿರಲಿಲ್ಲ. ಬಹುತೇಕರು ಅವರಿಗೆ ಮದುವೆಯಾಗಿಲ್ಲ ಅಂದುಕೊಂಡಿದ್ರು. ಆದರೆ ಕಳೆದ ಎರಡು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ವಿನೋದ್ರಾಜ್ ಮದುವೆಗೆ ಸಂಬಂಧಿಸಿದಂಥ ಪೋಸ್ಟ್ ಹಾಗೂ ಫೋಟೋವು ವೈರಲ್ ಆಗಿದ್ದವು. ಈ ಬಗ್ಗೆ ನಟ ವಿನೋದ್ ರಾಜ್ ಆಗಲಿ ಅಥವಾ ತಾಯಿ ಲೀಲಾವತಿ ಆಗಲಿ ಇದರ ಬಗ್ಗೆ ಎಲ್ಲೂ ಮಾತನಾಡಿರಲಿಲ್ಲ. ಆದರೆ ಈಗ ಖುದ್ದು ಲೀಲಾವತಿಯವರು ಮಗನ ಮದುವೆಯ ಬಗ್ಗೆ ಹೇಳಿದ್ದು ಏನು ಹೇಳಿದ್ದಾರೆ ಅಂತ ಕೇಳಿದರೆ ನಿಜಕ್ಕೂ ಶಾಕ್ ಆಗ್ತೀರಾ. ಹೌದು, ಮದುವೆಯ ಬಗ್ಗೆ ಒಂದು ಯೂಟ್ಯೂಬ್ ವಾಹಿನಿಯ ಸಂದರ್ಶನದಲ್ಲಿ ಮಾತನಾಡಿರೋ ಲೀಲಾವತಿಯವರು, ಹೌದು ನನ್ನ ಮಗನಿಗೆ ಮದುವೆಯಾಗಿದೆ, ಒಬ್ಬ ಗಂಡು ಮಗ ಸಹ ಇದ್ದಾನೆ. ಏಳು ಜನರ ಸಮ್ಮುಖದಲ್ಲಿ ತಿರುಪತಿಯಲ್ಲಿ ಮದುವೆ ಮಾಡಿದ್ದೇನೆ. ಎಲ್ಲರಂತೆ ನನ್ನ ಮಗನ ಮದುವೆಯನ್ನು ಆಡಂಬರದಿಂದ ವಿಜೃಂಭಣೆಯಿಂದ ಪ್ಯಾಲೆಸ್ನಲ್ಲಿ ಚೌಲ್ಟ್ರಿಯಲ್ಲಿ ಮದುವೆ ಮಾಡಲು ನನಗೆ ಶಕ್ತಿ ಇರಲಿಲ್ಲ. ಅದಾಗಲೇ ನಾನು ಅಷ್ಟೊಂದು ಸಿನಿಮಾ ಮಾಡಿದ್ರೂ ನನ್ನ ಬಳಿ ಹಣ ಇರಲಿಲ್ಲ. ಹೀಗಾಗಿ ಈ ವಿಷಯವನ್ನು ಮುಚ್ಚಿಟ್ಟಿದ್ದೆ. ನಮ್ಮ ಸಂಸಾರವನ್ನು ಕೆದಕುವವರು ನರಕಕ್ಕೆ ಹೋಗ್ತಾರೆ. ನನ್ನ ಮೊಮ್ಮಗ ಸೊಸೆ ತಮಿಳುನಾಡಿನಲ್ಲಿ ಇದ್ದಾರೆ. ಅಲ್ಲಿ ಅವರಿಗೆ ಎಲ್ಲವೂ ಇದೆ, ದೊಡ್ಡ ಬಂಗಲೆ, ಆಸ್ತಿ ಎಲ್ಲವೂ ಕೂಡ ಇದೆ. ನಾನೇ ಇಷ್ಟಪಟ್ಟು ಆ ಹುಡುಗಿಯನ್ನು ವಿನೋದ್ ರಾಜ್ಗೆ ಮದುವೆ ಮಾಡಿಕೊಟ್ಟೆ. ಆದರೆ ಇಷ್ಟು ವರ್ಷಗಳ ಬಳಿಕ ಈ ವಿಷಯವನ್ನು ಕೆದಕಿ ನಮ್ಮ ನೆಮ್ಮದಿಯನ್ನು ಹಾಳು ಮಾಡುತ್ತಿರುವುದು ನಿಜಕ್ಕೂ ನೋವಾಗುತ್ತೆ. ನಮ್ಮ ಪಾಡಿಗೆ ನಮ್ಮನ್ನು ಬದುಕಲು ಬಿಟ್ಟು ಬಿಡಿ ಅಂತ ಲೀಲಾವತಿಯವರು ಕಣ್ಣೀರಿಟ್ಟಿದ್ದಾರೆ. ಇನ್ನು ಈ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಥ್ಯಾಂಕ್ ಯು.